ನಮಸ್ಕಾರ. ಈ ಹೊತ್ತು ನಾವು 104ನೇ ಕಗ್ಗವನ್ನು ನೋಡೋಣ. ಕಾಲವಕ್ಷಯ ದೀಪವದರ ಪಾತ್ರೆಯ ಪಾರ ಬಾಳದರಿನಾದೊಂದು ಕಿರುಹಣತೆ ಮಿಣುಕು ಗಾಳಿಯಾರಿಪುದೊಂದ ನಿನ್ನೊಂದು ಹೊತ್ತಿಪುದು ತೈಲಧಾರೆಯ ಖಂಡ ಮಂಕುತಿಮ್ಮ. ಎಷ್ಟು ಅದ್ಭುತವಾಗಿ ಡಿ ವಿ ಜಿ ಅವರಿಗೆ ಕಗ್ಗದಲ್ಲಿ ಹೇಳಿದ್ದಾರೆ ಅಂದರೆ, ಕಾಲದ ಅಕ್ಷಯವಾಗಿರುವಂಥ ದೀಪ, ಅದರ ಪಾತ್ರೆ ಅಪಾರ, ತುಂಬ ದೊಡ್ಡದಾಗಿರುವಂಥ ಪಾತ್ರ ಇದೆ ಕಾಲಕ್ಕೆ ಅನ್ನುವುದನ್ನು ಹೇಳ್ತಾರೆ. ನಾವು ದೇಶ ಕಾಲ ವಿಭಾಗ ಮಾಡ್ತೀವಲ್ಲ, ಆ ಕಾಲದ ವಿಸ್ತಾರ, ಕಾಲದಲ್ಲಿ ಒಳಗಾಗದೆ ಇರುವಂಥದ್ದು ಯಾವುದೂ ಇಲ್ಲ, ಎಲ್ಲವೂ ಅದರೊಳಗಡೆ ಒಂದಾಗುತ್ತೆ, ಅದರೊಳಗಡೆ ಸೇರಿಕೊಳ್ಳೇಬೇಕಾಗುತ್ತೆ ಕಾಲದಲ್ಲಿ. ದೇಶ ಅಂದರೆ ಎಲ್ಲಿ ಆಕ್ಟಿವಿಟಿಗಳು ನಡೆಯುತ್ತೋ ಅದನ್ನು ದೇಶ ಅಂತ ನಾವು ಕರಿತೀವಿ. ಸೊ ಕಾಲ ದೇಶಗಳಲ್ಲಿ ಎಲ್ಲವೂ ಸೇರಲೇಬೇಕು, ಎಲ್ಲವೂ ಬರಲೇಬೇಕು. ಅಲ್ಲಿ ಗಾಳಿಯ ಕಾರಣಕ್ಕೆ ಒಂದು ದೀಪ ಆರಿ ಹೋದರೆ ಅದರ ತೈಲದ ಧಾರೆ ಎಷ್ಟು ಅಖಂಡವಾಗಿದೆ ಅಂದರೆ, ಒಂದು ದೀಪ ಆರಿ ಹೋಗಿದ ತಕ್ಷಣವೇ ಇನ್ನೊಂದು ದೀಪವನ್ನು ಅದೇ ಕಾಲ ಹೊತ್ತಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಿಲ್ಲದೇನು ಇಲ್ಲ, ಆ ಮಿಣುಕು ಆ ಹಣತೆಯ ಅಂದರೆ ಬಾಳು, ಪ್ರತಿಯೊಬ್ಬರ ಬಾಳು ಒಂದು ಚಿಕ್ಕ ಕಿರು ಹಣತೆಯ ಮಿಣುಕು ಅದು, ಆದರೆ ಅದು ಎಂದೂ ನಿಲ್ಲಲ್ಲ, ಒಂದು ಆರಿ ಹೋಗ್ತಾ ಇದ್ದಂತೆ ಇನ್ನೊಂದು ಬೆಳಗುತ್ತೆ ಅನ್ನುವುದನ್ನು ಈ ಕಗ್ಗದಲ್ಲಿ ಡಿ ವಿ ಜಿ ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಧನ್ಯವಾದ.